ಇದು ಶುಭೋದಯದ ದಿವಸ. ಆ ಆ ಆ ಶಾಲ ಬ್ರಹ್ಮ ದಕ್ಷ ರಾಜ, ಇದು ಶುಭೋದಯದ ದಿವಸ. ಧರಿಸುವುದರಿಂದ ಮೆರೆಯುತ್ತಿರೆ ಮಂಗಳ ನಿವಾಸ. ಆ ಆ ಮಧುವಣಿಗರನು ನೋಡುವೆನು. ಮಧುವಣಿಗರನು ನೋಡಿದೆನೋ. ಆ ಆ ಆ ಮಧುವಣಿಗರನು ನೋಡಿದೆನೋ. ಮುದದಿಂದೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ. ಈ ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥ ಎಂಬ ತನ್ಗಾಳಿಯು ಕಲ್ಯಾಣದ ಸುಸ್ತಿವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಒಟು ದೇವ, ನಿಮ್ಮ ಆಗಮನದಿಂದ ನನ್ನ ಸುಜಾತಿಯರ ವಿವಾಹ ಮಂಟಪವು ಪಾವನವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಸುಜಾತೆಯರ ಕಲ್ಯಾಣ ಮಂಟಪ. ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಸುಂದರವಾಗಿ ಕಾಣುತ್ತಿರುವ ನಿನ್ನ ಬಹುಮಂದಿ ಪುತ್ರಿಯರು ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀಚಿ ಋಷಿಗಳಿಂದ ಕೂಡಿದ ನಿನ್ನ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದೂ ಹೇಳಲಿ. ತಡಬೇಕೆ ದಕ್ಷ ಬ್ರಹ್ಮ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರಿಗೆ ಕಲ್ಯಾಣವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ, ಮುಂದುವರಿ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಧನ್ಯೋಸ್ಮಿ. ಸಂತೋಷ ಭರಿತನಾದೆನೋ ನಿಮ್ಮ ಆಶೀರ್ವಾದ ಬಲದಿಂದ. ಒಟ್ಟು ದೇವ, ಮಧುವರನಿಗೆ ನನ್ನ ಮಾತನಾಡಿಸಲಿ. ಅಗತ್ಯವಾಗಿ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನು ಅವನಲ್ಲವೇ ನನ್ನ ಮುದ್ದು ಕಿರಿಯ ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಗುರುದೇವ? ನನ್ನ ಅಭಿಪ್ರಾಯ ಅವನೇನು ಸರ್ವೇಶ್ವರ ಅಥವಾ ನಿನಗೆ ಜಾಮಾತನು, ಅದೊಂದು ವಿಷಯ ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿ ಹೋಗಿ ರೋಗ ಸಾಲ ವೇದಂಗಳಿಗೆ ದೇವನೋಗಿ ಅನೇಕ ಬ್ರಹ್ಮ ಯೋಗಿಗೆ ಯೋಗಿ ಹೋಗಿ ಸಕಲ ಲೋಕಾಂಗನ ಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅವಿಷ್ಟವೇ ನನ್ನ ಅವಿಷ್ಟ. ಶಾಂತಿಯಿಂದ ನೀ ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಕರ್ಮಭೂತದ ಅನುಬಂಧವನ್ನು ಗೊತ್ತಿಕೊಳ್ಳುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ನೀನಲ್ಲದೆ
ನನಗೆ ಮತ್ತಾರಿತೈಷಿಗಳು? ಆಲೋಚಿತ ವೀರ, ನಾನು ನಿನ್ನ ಇತಿಹಾಸ ಆದರೂ ನಿನ್ನ ಅಂತರಂಗ ಆಲೋಚನೆ ಮನೆಯಲ್ಲಿ ಇದೆಯಾ ಈ ದಕ್ಷ ಮಂದಿರವು ಅನೇಕ ವೈಭವದ ಅಚ್ಚರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಹಾಗ ಮಾಡಬೇಕು. ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸಿದ ಸುದ್ದಿಯ ಕಲ್ಯಾಣವನ್ನು ಗಲಗಂಭೀರದ ಶರದಿಯಂತೆ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರದ ಶರದಿಯಲ್ಲಿ ಈ ಜಾಡಲಿ ನಾ ಪುತ್ರಿಯರು. ಆಜ್ಞೆ. ತಥಾಸ್ತು. ಭಾ ಶಂಕರ ಭಾ. ನಿನಗುಂಟು ನನ್ನ ಸುತೆಯರ ಕಲ್ಯಾಣ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ಅದಕ್ಕೆ ದಯಮಾಡಿ ಸಮ್ಮತಿಸುವೆಯ ಸಾಂಬಶಿವ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ, ಅದಾವ ಸುತನಿಲ್ಲುವಳೋ ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೆ ನನ್ನ ಕಿರಿಯ ಮುದ್ದು ಮಗಳಾದ ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೇ ಸದಾಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿ ನಾವು ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನೆ ಹಿಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ತೇಜದಿಂಮೆರೆಯುವ ಆ ದಕ್ಷ ಬ್ರಹ್ಮ ಅಮರರ ತೇಜದಿಂಮೆರೆಯುವ ಸಮುದಯ ಸೌಭಾಗ್ಯದಿಂಮೆಸೆವ ದಕ್ಷ ಲೋಕವಿದು. ಅಮಿತ ಗುಣಮತೆ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿ ಪಸತಿ ಸಮವಿಲಾಸದ ಕೀರ್ತಿ ದಕ್ಷ ಲೋಕದ ಜ್ಯೋತಿ. ದಕ್ಷ ಬ್ರಹ್ಮ, ದಕ್ಷ ಲೋಕದ ಜ್ಯೋತಿಯಾದಳು ಆ ನಿನ್ನ ಸತಿ ಎಂಬ ಮಗಳು. ಅದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯೋಸ್ಮಿ. ದಕ್ಷೇಂದ್ರ ದುರದೇರ ಗುಣ ಸಾಂದ್ರನೇ ದೇವ ದೀಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದುರದೇರ ಗುಣ ಸಾಂದ್ರನೇ ದೇವ ದೀಕ್ಷಾಧಿಪತಿ ದೇವನೇ. ಸುಮಾಲಯ ದೋಷದಯುಂದಲೆ ಸುಮಾಲಯ ದೋಷದಯುಂದಲೆ ಶಾಂತದಯ. ದಕ್ಷದೇವ ಬ್ರಹ್ಮದೇವ ಶಾಂಭವಿಯ ಕರುಣಿಸು ನೀನು ಶಾಂತದಯ. ಶಾಂಭವಿಯ ಕರುಣಿಸು ನೀನು ದಕ್ಷೇಂದ್ರ ದುರದೆ ಗುಣ ಸಾಂದ್ರನೇ ದೀಕ್ಷಾಧಿಪತಿ ದೇವನೇ. ಸತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ರಾಜಗಿಣಿಯ
ಕಾಗಿನೆಯ ಸುಮಾರನೆ ಬಾಸುರದೆ ದಕ್ಷದೇವ ಬ್ರಹ್ಮದೇವ ಬಾಸುರದೆ ಭಾವಿಸಿ ನೋಡೆ ಬಾಸುರದೆ ಬಾಸುರದೆ ಭಾವಿಸಿ ನೋಡೆ ಬಾಸುರದೆ ಬಾಸುರದೆ ಭಾವಿಸಿ ನೋಡೆ ಅಕ್ಷೇಂದ್ರ ಗುರದೆ ಗುಣಸಾಂದ್ರನೆ ದೇವಾದಿ ಪತಿದೇವನೇ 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 ದಕ್ಷದೇವ ಗಾಜಿನ ಕಂಬದಲ್ಲಿ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಈ ದೇವತೆಗಳಿಗೆ ಆಡಿಸಿದ ನೀನೆ ಪುಣ್ಯಶಾಲಿ ಭಾಗ್ಯಶಾಲಿ. ಅದೆಲ್ಲ ಮೂರು ಮೂರ್ತಿಗಳಾದ ತಮ್ಮಯ್ಯ ಕರುಣ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರ್ಣವೇಲು ಆಕಾಶದಲ್ಲಿ ಬೀಳುವ ತುಂತುರು ಮಳೆಯಂತೆ ಹಾ ಕರ್ಣವೋ ನಿಮ್ಮಿಂದ ಹೊರ ಬಿಡಬೇಕು ಈ ಗಂಧರ್ವರಿಗೆ. ಹೌದು, ಎಲೆ ಗಂಧರ್ವಪತಿಯಾದ ವಸುಂಧರನೇ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮ ದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳುವ. ಈಡೇರೀತೆನ್ನ ಮನದ ಆಸೆಯು ಪದ್ಮದೇವಿಯಲ್ಲಿ. ಅದ್ಯಾವ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿನಲ್ಲಿ ದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ, ಅಲ್ಲದೆ ಅಲಂಕರಿಸು ನಿನ್ನ ದಿವ್ಯವಾದ ಪೀಠವನ್ನು. ಮಧುವಣಿಗನಾಗು ಚಂದ್ರಮ. ಮಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮಿದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ, ಅಲ್ಲದೆ ನನ್ನ ಇನ್ನುಳಿದ 27 ಮಂದಿ ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಕುಡಿವರೇತೆನ್ನ ಮನದಾಸೆ ಮಂದಾರವಲ್ಲಿಯ ಸುರಂಬುಕರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಅದೇಕೆ ಹಲವು ಅಂಗಗಳಲ್ಲಿ ಪರಿಣಮಿಸಿತು? ಪ್ರಣಯ ಒಂದು, ಪ್ರೇಮ ಹಲವಾರು, ಅಂದ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನಿನ್ನ ಪ್ರೇಮವು ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ನೀನಲ್ಲವೇ ದೇವತೆಗಳು ದಕ್ಷದೇವ. ದೇವದೇವನಾದ ಪರಶುವನನ್ನು ಜಾಮತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ತರೆಯೊಳಗೆ ಚುರದೊಳಗೆ ದಕ್ಷವೀರ ಬಲದಿ ನಮ್ಮೆರೆಯುತ್ತಲಿರುವೆ ಸಮಾನರ ನಿಗದಿ ತರೆಯೊಳಗೆ ಚುರದೊಳಗೆ ಚುರ ಮೋತಿಗೆ ಬೆದರುವ ಏಕೆ ಚುರನಿಯನಿಗೆ ಸರಿಸೋ ಹೋಗಿಯೇ ದಕ್ಷವೀರ ಗುರುದೇವ. ಚುರರ ಮೋತಿಗೆ ಬೆದರುವ ಏಕೆ ಚುರನು ಎನಗೆ ಸರಿಸೋ ಹೋಗಿಯೇ ಕರಳೆನಗೆ ಸಮನೋನಿಗದೆ ಕರಳೆನಗೆ ಸಮನೋನಿಗದೆ ಸುರಪತಿಯಿಂದಲೇ ಚುರನ ಗೆಲ್ಲುವೆ ಸುರಪತಿಯಿಂದಲೇ ಚುರನ ಗೆಲ್ಲುವೆ ತಮೋಬಲದಿನ ಕರೆಯುತ್ತಲಿರುವೆ ಸಮೋನಿಗದೆ ಕರೆಯೊಳಗೆ ಚುರದೊಳಗೆ ಕರೆಯೊಳಗೆ ಚುರದೊಳಗೆ ಕರೆಯೊಳಗೆ ಚುರದೊಳಗೆ. ಯಾರಿಂದ ಯಾರೇ ಕೃತಜ್ಞತೆ ಈ ದೇವತೆಗಳ ಮಾತನ್ನು ನಂಬಬಲ ದಕ್ಷವೀರ. ಬ್ರಹ್ಮನು ಹೊರದಿಂದ ವೈದಿಕ ಜನಾರ್ದನ ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನು ನಿನ್ನ ಮೋಜನವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುತ್ತದೆ. ಏನು ಈ ಮೃಗವೀರನಿಗೆ ಈ ದೇವರನ್ನು ಗೊತ್ತಾಗೋ ಕಾರ್ಯ ಹೊಂದಿಲ್ಲ ಈ ದಕ್ಷರಾಗದಲ್ಲಿ. ಕಾಲವು ಸಮೀಪಿಸಿದೆ. ನಾಗ ಸರ್ಪದ ಎಳೆಯಂತೆ
ಶಿವಸತಿಯರು ಆರತಿಯನ್ನು ಎತ್ತಿ ಬರುತ್ತಾರೆ. ಎಲ್ಲರೂ ಸಾಧ್ಯತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಋಷಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಎಲೆ ಸೌಭಾಗ್ಯಶಾಲಿನಿಯರೇ, ಮಧುವನ ಗಿರ್ತಿಯರ ಮುದ್ದಾದ ಹಸ್ತದಿಂದ ರಂಜಿಸಲಿ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಡಿನಲ್ಲಿ. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಅಪ್ಪಾಜಿ, ಪಟ್ಟು ಪೀತಾಂಬರ ಉಚ್ಚು ಚಳಕಾರಿ ಕುಪ್ಪಸ ತೊಟ್ಟು ಪಟ್ಟು ಪೀತಾಂಬರ ಉಚ್ಚು ಚಳಕಾರಿ ಕುಪ್ಪಸ ತೊಟ್ಟು ಕಡಕಾಕಾಲು ತೋರಿತು ಕಡಕಾಕಾಲು ತೋರಿತು ಅಡ್ಯಾನ ಪಾಲಿಸಿದು ಪಲ್ಲವಿನ ಪೂಜಾ ಕಲ ನಮಗಿಂತ ಕೋಡಿ ಬಂದೆ ಕಂಕಣಬಲ. ಪಾಲಿಸಿದು ಪಲ್ಲವಿನ ಪೂಜಾ ಕಲ. ಸುವಿಸು ಮಾಲೆ ಮಾಲೆ ಮಾಲಿಸು ಗಂಧ ಮಾಲೆ. ಸುವಿಸು ಮಾಲೆ ಮಾಲೆ ಮಾಲಿಸು ಗಂಧ ಮಾಲೆ. ಸಪ್ತಪದಿ ನಾಮೋಲೆ ಮುರುಗನ ಉಯ್ಯಾಲೆ. ಸಪ್ತಪದಿ ನಾಮೋಲೆ ಮುರುಗನ ಉಯ್ಯಾಲೆ. ಪಾಲಿಸಿತು ಪಲ್ಲವಿನ ಪೂಜಾ ಕಲ ನಮಗಿಂತ ನೋಡಿ ಬಂದೆ ಪಾಲಿಸಿತು ಪಲ್ಲವಿನ ಪೂಜಾ ಕಲ. ಮಧುರ ಸುರ ಸಮುದಯವು ಮೋದ ಪರಮ ವಿನೋದ. ಮಧುರ ಸುರ ಸಮುದಯವು ಮೋದ ಪರಮ ವಿನೋದ. ಮಧುರ ಸಮುದಯವು ಈ ತನು ಜಯರ ಪ್ರೇಮ ಸುರಮ ಲೆಕ್ಕಲ್ ತರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ. ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುವರ ಧನುನಿ ಕರ ಮಂದಿರ ದಿನಕರ ಪೊರೆ ವಸಕಲ ಕಲ ಬಲ ಗಣವೆಸೆವ ಮೋದ ಪರಮ ವಿನೋದ. ಮಧುರ ಸುರ ಸಮುದಯವು ಜಿಸುವ ಸುರ ಮಧುವ ನಿಗರ ಶಿಬಿರ. ಜಿಸುವ ಸುರ ಮಧುವ ನಿಗರ ಶಿಬಿರ. ತದತುರುದ ವಿಧ ವಿಧ ಪರೆ ಮಧುರ
ಸಭಿಕರನ್ನು ಭ್ರಮೆಗೊಳಿಸುವ ಪುಷ್ಪದ ಸವಿತರನ್ನು ಭ್ರಮೆಗೊಳಿಸುವ ಸಕಲ ಸುರ ಸುಮಧುರ ನಿಲಯವಿದು ಮನಗೆ ಮುದವ ಕೊಡುವ ಸಮುದ ಪರಿಮಳ ವಿರಾಜಿಸುವ ಮಹಾ ರಸಿಕರ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯ ಮುದಿ ರಾಜಿಸುವ ಸುರ ಮಧುವ ನಿಗರ ಶಿಬಿರ ರಾಜಿಸುವ ಸುರ ಮಧುವ ನಿಗರ ಶಿಬಿರ ತದ ತುರುತ ವಿಧ ವಿಧ ಪರಿಮಧುರ ಸಭಿಕರನ್ನು ಭ್ರಮೆಗೊಳಿಸುವ ವಿಫಲ ರಸಿಕರನ್ನು ಭ್ರಮೆಗೊಳಿಸುವ ಸಕಲ ಸುರ ಸುಮಧುರ ನಿಲಯವಿದು ಮನಗೆ ಮುದವ ಕೊಡುವ ಸಮುದ ಪರಿಮ ವಿರಾಜಿಸುವ ಮಹಾ ರಸಿಕರ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯ ಪರಮ ವಿನೋದ ಮಧುರ ಸುರ ಸಮುದಯ ಕನಕಾಂಬರ ಶಿವನು ನಿನಗಾಗಿ ಕುಳಿತಿರುವ ಕನಕಾಂಬರ ಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ನಮ್ಮಯ ಈ ಮಿಲನ ಸುಂದರ ನಯನ ಚಂದಿರ ನಯನ ಸುಂದರ ನಯನ ಚಂದಿರ ನಯನ ರೋಹಿಣಿ ನಿನಗಾಗಿ ಕಾಯುತ್ತಲಿರುವೆನು ರೋಹಿಣಿ ನಿನಗಾಗಿ ಕಾಯುತ್ತಲಿರುವೆನು ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ರಂಜಿತ ಸುದಿನ ಮಿಲನ ರಂಜಿತ ಸುದಿನ ನಮ್ಮಯ ಮಿಲನ ರಂಜಿತ ಸುದಿನ ನೆಲ್ಲನ ಓ ನೆಲ್ಲನ ಧರಿಸುವ ಮಾಲೆ ನೀಂದೇ ಶುಭ ದಿನವು ನಮ್ಮ ಶುಭ ದಿನವು ಪರದರ್ಶನ ಸುತೆಯಲ್ಲಿ ಮೊಗದಿಂದರಿಸು ದರ್ಶನ ಮೊಗದಿಂದರಿಸು ಶುಭ ದಿನವು ನಮಗೆ ಶುಭ ದಿನವು ಕುಡಿನೊಟದಿಂದ ನೋಡುತ್ತಲಿರುವ ಕುಡಿನೊಟದಿಂದ ನೋಡುತ್ತಲಿರುವ ಗಂಧದ ಸುಕುಮಾರ ತೀರದ ಸುಂದರ ಗಂಧದ ಸುಕುಮಾರ ತೀರದ ಸುಂದರ ನಮ್ಮಯ ಈ
ದಿನವೂ ನಮಗೆ ಶುಭ ದಿನವೂ ವರದಕ್ಷಿಣೆ